ನಮಸ್ತೆ ಗೆಳೆಯರೇ, ನಾವು ಹೀಗೆ ಕಿತ್ತಡಿಯ ನಡಿಗೆಯಲ್ಲಿದ್ದಾಗ ಮಂಡಿಕಲ್ಲು ಎನ್ನುವ ಈ ಆಂಧ್ರ ಕರ್ನಾಟಕ ಬಾರ್ಡರ್ ಚಿಕ್ಕಬಳ್ಳಾಪುರದ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಬೆರೆಸಂದ್ರದ ಪಕ್ಕದಲ್ಲಿರುವ ಊರಿಗೆ ಬಂದಿದ್ದೆ. ಇಲ್ಲಿ ಒಂದು ಮನೆಗೆ ಬಂದ್ವಿ, ತುಂಬಾ ಅದ್ಭುತ ಅನಿಸ್ತು. ನಮ್ಮ ಕನ್ನಡದಲ್ಲಿ ಒಂದು ಮಾತಿದೆ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಅಂತ. ಅದನ್ನ ಇವನು ಶುದ್ಧ ಮಾಡಿ ತೋರಿಸಿದ್ದಾನೆ, ಗಿರೀಶ್ ಅಂತ. ತುಂಬಾ ಒಳ್ಳೆ ಕಲಾವಿದ, ಮತ್ತೆ ವೇದ ಪಾರಾಯಣ ಮಾಡಿಕೊಂಡಿದ್ದಾನೆ ಈ ಹುಡುಗ. ಈ ಮಗುಗೋಸ್ಕರ ಮೊನ್ನೆ ತಾನೇ ಹುಟ್ಟಿದೆ ಮಗುಗೋಸ್ಕರ ಮನೇಲಿ ಪೇಂಟಿಂಗ್ ಮಾಡಿಸಿದಾನೆ, ಪೂರಾ ಮಗುಗೆ ಡೆಡಿಕೇಟೆಡ್. ಬನ್ನಿ ಇಲ್ಲಿಂದ ನೋಡಿ, ವೃತ್ತ, ತ್ರಿಕೋನ, ಚೌಕ, ಆಯತ, ಈ ಮಗುವಿನ ಒಂದು ಪಾಠ ಕಲಿಸುವ ಉದ್ದೇಶವೇ ಈ ಮನೆ ಪೇಂಟಿಂಗ್ ಆಗಿದೆ ನೋಡಿ. ಯಾರು ತಂದೆ ಅಂದ್ರೆ ಹಿಂಗಿರ್ಬೇಕು ನೋಡಿ. ದಿನ 2,000-3,000 ಜನ ಕುಡಿಯೋದಕ್ಕೆ ಬಳಸ್ತಾರೆ, ದುರಭ್ಯಾಸಗಳಿಗೆ ಬಳಸ್ತಾರೆ. ಒಂದೊಂದು ಸಿಗರೇಟ್ 25 ರೂಪಾಯಿ ಅಂತೆ ವ್ಯರ್ಥ ಮಾಡ್ತಾರೆ. ಮಗುವಿ ಆ ಬಿಸ್ಕೆಟ್ ಕೇಳಿದ್ರೆ ಬೈತಾರೆ, ಹೊಡಿತಾರೆ. ಏನಾದ್ರೂ ನೋಡಿ, ಅವನು ಎಷ್ಟು ಪ್ರೀತಿ ಮಾಡ್ತಾನೆ ನೋಡಿ. ಇದೆಲ್ಲ ಈ ಕಡೆ ಬನ್ನಿ, ಇಲ್ಲಿ ನೋಡಿ, ಸಂಡೇ, ಮಂಡೇ, ಟ್ಯೂಸ್ಡೇ ನೋಡಿ. ಈ ಎಲ್ಲ ಪ್ರಾಣಿಗಳ ಹೆಸರು ಕಳಿಸ್ತಾನೆ. ಏನಿದು ಆಶ್ಚರ್ಯ, ಮನೆಯೆಲ್ಲ ಪಾಠಶಾಲೆ ಆಗಿದೆ. ಇದು ಒಂದು ಖುಷಿ ಆಯ್ತು, ಇದನ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನಿಸ್ತು ನೋಡಿ. ಯೋಗಾಸನಗಳು, ಅವನ ಗುರಿನೇ ನೋಡಿ, ಎಲ್ಲ ಪ್ರಾಣಿಗಳನ್ನ ಕಲಿಸೋದು. ಶಾಲೆನಾ ಇದು ಅಂದ್ರೆ, ಇಲ್ಲ ಇಲ್ಲ ಇಲ್ಲ, ಇದು ಮನೆಯನ್ನ ಮಗುಗೋಸ್ಕರ ಮಾಡಿದೀವಿ ಅಂತ ಹೇಳಿದ್ರು. ಎಲ್ಲರೂ ಅವರವರ ಐಷಾರಾಮಿ, ಮನೆಯಲ್ಲಿ ಅದು ಇದು ಹೇಳಬಾರದು. ಬಾರ್ಗೆ ಅಂತ 2 ಲಕ್ಷ 3 ಲಕ್ಷ ಒಂದು ಕೌಂಟರ್ ಮಾಡಿಸ್ತಾರೆ, ಮಗುಗ್ ಮಾತ್ರ ಏನು ಇರಲ್ಲ. ಏನ್ ನೋಡಿ, 1, 2, 3, 4, 5, 6 ಅಲ್ಲಿ ನೋಡು. ಇದು ಹೇಗಿರ್ಬೇಕು ತಂದೆ ತಾಯಿಗಳು ಅಂದ್ರೆ, ಏರೋಪ್ಲೇನ್, ಜಿರಾಫೆ ನೋಡಿ. ಆ ಮಗು ಹೆಸರು ಅಭಿಘ್ನ ಅಂತ, ಅವರಪ್ಪ ಅದಕ್ಕೆ ಫೀಲ್ ಮಾಡಿಸಿದ ಹೈಟ್ ನೋಡಿ. ಆ ಮಗುನ ತಾನೇ ಅಭಿಘ್ನ, ತಂದೆ ಏರೋಪ್ಲೇನ್ ಇದೆ ಅನ್ನೋ ಫೀಲಿಂಗ್ ಕ್ರಿಯೇಟ್ ಮಾಡಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ಇಲ್ಲಿ ಬನ್ನಿ, ಇಲ್ಲಿ ಸೂಕರ್ ನೋಡಿ, ಇದು ಫೀಲಿಂಗ್ ಅದೇ. ಅಷ್ಟೇ ಅಲ್ಲ, ಈ ಮಗುಗೆ ನಾಯಿ ಸಾಕೋ, ನಾಯಿಗಳ ಜೊತೆ ಬದುಕೋದು, ಪ್ರಾಣಿಗಳ ಜೊತೆ ಬದುಕೋದು, ಪಕ್ಷಿಗಳ ಜೊತೆ ಬದುಕೋದು. ಇಲ್ಲಿ ಸುತ್ತಮುತ್ತಲು ಇವ್ರ ಮನೇಲಿ ಗೋವುಗಳಿದೆ. ಹೆಂಗಿದೆ ನೋಡಿ ಮನೆ ಇದು. ಇಲ್ಲಿ ಈ ರೂಮ್ ಅಲ್ಲಿ ತುಂಬಾ ಅವಧೂತರೆಲ್ಲ ಬಂದು ಇದ್ದು ಹೋಗ್ತಿದ್ರಂತೆ. ಆ ಫೀಲಿಂಗ್ ಕಾಣುತ್ತಿಲ್ಲಿ. ಇದು ನಿಜವಾಗ್ಲು ಪ್ರತಿಯೊಬ್ಬ ತಂದೆಗೂ ಒಂದು ಪಾಠ ಕಲಿಸುವ ಆಗಿದೆ ಈ ಮನೆ. ಈ ಊರೇ ಒಂದು ಹಳೇ ಊರು, ಸುಮಾರು 3,000 ವರ್ಷದ ಇತಿಹಾಸ ಇದೆ ಅನ್ಸುತ್ತೆ. ಯಾಕಂದ್ರೆ ಊರಿನಲ್ಲಿ ನಡೆಯುವಾಗ ನಮಗೆ ಫೀಲ್ ಆಯ್ತದು, ತುಂಬಾ ಹಳೇ ಸೊಗಡು. ನಮ್ಮ ಮಾನವೀಯ ಸಂಸ್ಕೃತಿ, ಸಾಮಾಜಿಕ ಸಂಸ್ಕೃತಿ ಎಲ್ಲ ಹೆಜ್ಜೆ ಹೆಜ್ಜೆಗೂ ಫೀಲ್ ಆಗ್ತಾ ಇತ್ತು ಮಂಡಿಕಲ್ಲು. ಈ ಮಗು ನೋಡಿ ಎಷ್ಟು ಪುಣ್ಯ ಮಾಡಿದೆ, ಇಂಥ ತಂದೆ ಕಳೆದಿದೆ. ಧನ್ಯವಾದ, ಅಹೋರಾತ್ರ.